ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಒಂದರ ಮೇಲೊಂದು ಎಂಬಂತೆ ಬಿಡುಗಡೆಯಾಗ್ತಾನೆ ಇದೆ ಆದರೆ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನ ನೀಡುವ ಸಿನಿಮಾಗಳು ತೆರೆ ಕಾಣ್ತಾ ಇರೋದು ತೀರಾ ಕಡಿಮೆ ಆದರೆ ಇಲ್ಲೊಂದು ಸಿನಿಮಾ ತಂಡ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನ ನೀಡುವ ಸಿನಿಮಾವನ್ನ ತೆರೆ ಮೇಲೆ ತರೋದಕ್ಕೆ ಸಜ್ಜಾಗ್ತಾ ಇದೆ ಹೌದು ದೃಶ್ಯ ಮೂವೀಸ್ ಬ್ಯಾನರ್ ನಡಿಯಲ್ಲಿ ಪೆನ್ಸಿಲ್ ಬಾಕ್ಸ್ ಎಂಬ ಸಿನಿಮಾ ಆಗಸ್ಟ್ ನಲ್ಲಿ ಬಿಡುಗಡೆಗೊಳ್ಳಲು ಸಜ್ಜಾಗ್ತಾ ಇತ್ತು ಚಿತ್ರದ ಪೋಸ್ಟರ್ ಅನ್ನು ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಬಿಡುಗಡೆಗೊಳಿಸಿ ಆಶೀರ್ವಾದ ನೀಡಿದರು ದೃಶ್ಯ ಮೂವೀಸ್ ಅವರು ಕನ್ನಡದಲ್ಲಿ ಪೆನ್ಸಿಲ್ ಬಾಕ್ಸ್ ಅನ್ನುವ ಚಿತ್ರವನ್ನ ತೆಗೆದಿದ್ದಾರೆ ಅಂತ ನಾನು ತಿಳಿದೆ ಅದಲ್ಲದೆ ಅದರ ಪೋಸ್ಟರ್ ಅನ್ನು ಕೂಡ ಧರ್ಮಸ್ಥಳದಲ್ಲಿ ಬಿಡುಗಡೆ ಮಾಡಿದ್ದಾರೆ ಮಕ್ಕಳ ಕಥೆ ಇರತಕ್ಕಂತ ಮತ್ತು ಸಂದೇಶ ಇರತಕ್ಕಂತ ಕಥೆ ಅಂತ ನಾನು ತಿಳಿದಿದ್ದೇನೆ ಒಳ್ಳೆಯ ಸದಭಿರುಚಿಯ ಸಿನಿಮಾಗಳು ಬರಲಿ ಈ ಸದಭಿರುಚಿಯ ಸಿನಿಮಾಗಳು ಕೂಡ ಯಶಸ್ಸಾಗುತ್ತೆ ಅಂದ್ರೆ ಇನ್ನಷ್ಟು ಮಂದಿ ಇಂತಹ ಚಿತ್ರಗಳನ್ನು ತೆಗೆಯುತ್ತಾರೆ ಹಾಗಾಗಿ ಇದು ಪ್ರೇಕ್ಷಕರ ಮೇಲಿದೆ ಪ್ರೇಕ್ಷಕರು ಬರೇ ಕಮರ್ಷಿಯಲ್ ನೋಡ್ತಾರೆ ಮತ್ತು ಹಿಂಸಾತ್ಮಕವಾದ ಚಿತ್ರಗಳನ್ನು ನೋಡ್ತಾರೆ ಬರೇ ಕಾಮತುಂಬಿದಂತ ಸಿನಿಮಾಗಳನ್ನೇ ನೋಡ್ತಾರೆ ಅಂತ ಆದ್ರೆ ಜನ ಅದರ ನಿರ್ದೇಶಕರು ಮತ್ತು ಚಿತ್ರ ತೆಗೆಯುವರು ಅದನ್ನೇ ತೆಗೆಯುತ್ತಾರೆ ಹಾಗಾಗಿ ಎಲ್ಲರೂ ಕೂಡ ಈ ಚಿತ್ರ ನೋಡಿ ಅವರಿಗೆ ಪ್ರೋತ್ಸಾಹ ಕೊಡಿ ಇಂತಹ ಇನ್ನಷ್ಟು ಉತ್ತಮ ಚಿತ್ರಗಳು ಬರುವಂತೆ ಪ್ರೋತ್ಸಾಹ ಕೊಡಿ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಈ ಚಿತ್ರದ ಮೇಲೆ ಯಶಸ್ಸಾಗಲಿ ಅಂತ ಹೇಳಿ ಇನ್ನು ಚಿತ್ರದಲ್ಲಿ ತುಳು ಚಿತ್ರದ ಖ್ಯಾತ ನಟರಾದ ಅರವಿಂದ ಬೋಳಾರ್ ಭೋಜರಾಜ್ ಬಾಮಂಜೂರು ರಮೇಶ್ ರೈ ಕುಕ್ಕುವಳ್ಳಿ ಬಣ್ಣ ಹಚ್ಚಿದ್ದಾರೆ ಸಿನಿಮಾವನ್ನ ದಯಾನಂದ ರೈ ಬೆಟ್ಟಂಪಾಡಿ ನಿರ್ಮಿಸಿದ್ದು ರಜಾತ್ ಪುತ್ತೂರು ನಿರ್ದೇಶಿಸಿದ್ದಾರೆ ಚಿತ್ರವು ಆಗಸ್ಟ್ ತಿಂಗಳಲ್ಲಿ ತೆರೆ ಕಾಣಲಿದ್ದು ಸಿನಿ ಪ್ರೇಕ್ಷಕರಲ್ಲಿ ಭಾರಿ ಕುತೂಹಲವನ್ನ ಮೂಡಿಸಿದೆ ಇನ್ನು ಪೋಸ್ಟರ್ ಬಿಡುಗಡೆ ಸಂದರ್ಭದಲ್ಲಿ ನಿರ್ಮಾಪಕರಾದ ದಯಾನಂದ ಎಸ್ ರೈ ದೀಕ್ಷಾ ರೈ ಅರುಣ್ ರೈ ಅಕ್ಷತ್ ವಿಟ್ಲ ನಾಗೇಶ್ ಟಿಎಸ್ ಸೇರಿದಂತೆ ಚಿತ್ರತಂಡದ ಸದಸ್ಯರು ಭಾಗವಹಿಸಿದ್ದರು